ನಾವೆಲ್ಲರೂ ಹಿಂದೂಗಳು ಸರಿಸುಮಾರು ನೂರು ಕೋಟಿಗಿಂತ ಜಾಸ್ತಿ ಇದ್ದೀವಿ ಭಾರತದಲ್ಲಿ. ನಾವೆಲ್ಲರೂ ಎರಡು ಮಕ್ಕಳು ಒಂದು ಮಕ್ಕಳು ಸಾಕಂತೇಳಿ ಭಾರತದ ಏನು ನಮ್ಮ ಕಾನೂನಿಗೆ ಒಳಪಟ್ಟು ನಾವು ಎರಡು ಮಕ್ಕಳನ್ನ ಒಂದು ಮಕ್ಕಳಲ್ಲೇ ನಾವು ಸಂಸಾರ ಮಾಡ್ತಿರ್ತಾರೆ ಹಿಂದೂಗಳು. ನಾವೆಲ್ಲರೂ ಟ್ಯಾಕ್ಸ್ ಕಟ್ತೇವೆ, ಇನ್ಕಮ್ ಟ್ಯಾಕ್ಸ್ ಕಟ್ತೇವೆ. ಇವರು ಹತ್ತು ಜನ ಹನ್ನೆರಡು ಜನ ಮಕ್ಕಳನ್ನ ಮಾಡಿಕೊಂಡು ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡು ನಮ್ಮೆಲ್ಲ ನಾವು ಕಟ್ತಕ್ಕಂಥ ಎಲ್ಲ ತೆರಿಗೆ ದುಡ್ಡಲ್ಲಿ ಇವ್ರು ವಜಾ ಮಾಡ್ತಿದ್ದಾರೆ, ಕೊನೆಗೆ ನಮ್ಮೆಲ್ಲ ದಬ್ಬಾಳಿಕೆ ಮಾಡ್ತಾರೆ. ಇದು ನಿಲ್ಲಬೇಕು. ಇದು ನಿಲ್ಲಬೇಕಂದ್ರೆ ಕೇಂದ್ರ ಸರ್ಕಾರ ಕಾಮನ್ ಸಿವಿಲ್ ಕೋಡ್ ತರಬೇಕು. ಅದನ್ನು ಕೂಡ ನಾನು ಆಗ್ರಹ ಮಾಡ್ತೇನೆ ಈ ಮೂಲಕ. ಮತ್ತು ನಮ್ಮ ಇನ್ನು ಹೇಳಲಿಕ್ಕೆ ನನಗೆ ಮಾತೇ ಬರ್ತಿಲ್ಲ, ಅಷ್ಟು ನೋವಾಗ್ತಿದೆ. ನಾನು ಈ ಮೂಲಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವನ್ನು ಆಗ್ರಹ ಪಡ್ತೇನೆ, ಮೊದಲು ಈ ಪಿ ಎಫ್ ಐ ಮತ್ತು ಎಸ್ ಡಿ ಪಿ ಐನ ನಿಷೇಧ ಮಾಡಬೇಕು. ದೇಶ ಉಳಿಬೇಕಂದರೆ, ನಮ್ಮ ಹಿಂದುತ್ವ ಉಳಿಬೇಕಾದ್ರೆ ಇಂಥ ಒಂದು ಮತಾಂತರನ ನಿಷೇಧ ಮಾಡಬೇಕಂತ ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ಹೇಳಲಿಕ್ಕೆ ನನಗೆ ಮಾತೇ ಬರ್ತಿಲ್ಲ, ಅಷ್ಟು ನೋವಾಗ್ತಿದೆ. ಒಂದಂತೂ ಸತ್ಯ, ಇವರೆಷ್ಟು ನಮ್ಮನ್ನು ತುಳಿಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಷ್ಟು ನಾವು ಪುಟ್ಟಿದ್ದು ಮೇಲೆ ಬರ್ತೀವಿ. ಹಿಂದೂ ಸಾಮ್ರಾಜ್ಯವನ್ನು ಇವ್ರು ಯಾರ ಕೈಲೂ 800 ವರ್ಷ ಇವರು ಆಳ್ದಾಗಲೇ ನಮ್ಮನ್ನೇನು ಮಾಡಲಿಕ್ಕಾಗಿಲ್ಲ. ಇಂಥ ಪುಡಿಗಳಿಂದ ಏನು ಮಾಡೋಕ್ಕಾಗಲ್ಲ, ನಾವು ಮತ್ತೆ ಮೇಲೆ ಬರ್ತೀವಿ. ಹಿಂದೂ ಸಾಮ್ರಾಜ್ಯ ಯಾವತ್ತೂ ಶಾಶ್ವತವಾಗಿರುತ್ತೆ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ವಂದೇ ಮಾತರಂ. ಇಂತಹ ಹಲವಾರು ಸುದ್ದಿಗಳು ನೋಡಲು ಆರ್ ವೈ ನ್ಯೂಸನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.